बाबा और फोटो तंदु मन हाकदे निम्मने बंदी होगो अंत आवेबिड़ताे नमने बंदी होगो अद हे आर फोटो तूले वो आर तिंग मन कटेदन विदिन टू थ्री मंथसल फिनिशे मोटर ऐन कष्ट अर्पण ಎಲ್ಲರಿಗೂ ಜೈ ಸದಾನಂದ ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಈ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ ಉಚಿತವಾಗಿ ಪಡೆದುಕೊಳ್ಳಬಹುದು ನನ್ನ ಹೆಸರು ಶ್ರೀಕಾಂತ್ ರಾಮಚಂದ್ರ ಗಳಗಿ ಅಂತ ಒಂದು ದಿವಸ ಪಂಚರ್ ಸ್ಕೂಟರ್ ದು ಪಂಚರ್ ಕತೆ ಬಂದಿದ್ದೀನಿ आश्रम बंदी एल ऊट आवतु स्कूटर इटिदी बेगे वर्गू नोड़ रात्र आगे होगा पुंचेरबिटे खाली एल अद बंदी नम्बे गोड़े बेगे मत यारो वील तुट अल पंचर तुद्सकू हि हीगे ताँ नम नड़द अनुभव हेगे अरे वो दिवस ಚನ್ನಪಟ್ಟಣದಿಂದ ವಾಪಸ್ ಬೆಳಗ್ಗೆ ಸ್ಕೂಲ್ಗೆ ಬಿಡಕ್ಕೆ ಬರ್ತಾ ಇದ್ವಿ ನಮ್ಮ ಮನೆಯವರನ್ನ 5 ವರೆಗೆ ಬಿಟ್ಟು ಇಲ್ಲಿ 7 ಗಂಟೆಗೆ ಸ್ಕೂಲ್ ಅಂತ ಬಜಾಜ್ ಸ್ಕೂಟರ್ ಇತ್ತು ಸ್ವಲ್ಪ ದೂರ ರಾಮನಗರ ಆದ್ಮೇಲೆ ಒಂದು 2 ಕಿಲೋಮೀಟರ್ ಆದ್ಮೇಲೆ ಫಸ್ಟ್ ಬ್ಯಾಕ್ ವೀಲ್ ಪಂಚರ್ ಆಯ್ತು ಸ್ಟೆಪ್ನಿ ಹಾಕೊಂಡ್ವಿ ಆ ಸ್ಟೆಪ್ನಿ ಹಾಕೊಂಡು ಒಂದು 2 ಕಿಲೋಮೀಟರ್ ಹೋಗೋದ್ರಲ್ಲಿ ಇನ್ನೂ ಒಂದು ವೀಲು ಪಂಚರ್ ಆಗ್ಬಿಡ್ತು ಆ ಬ್ಯಾಕ್ ವೀಲ್ ಹಾಕಿದ್ದು ಅದು ಕೂಡ ಪಂಚರ್ ಆಗ್ಬಿಡ್ತು ಆಮೇಲೆ ಇನ್ನೇನು ಮಾಡೋದಪ್ಪ ಬಾಬಾ ಏನಿದು ಹಿಂಗ್ ಮಾಡಿದೆ ಅಂತ ಅನ್ನೋದ್ರಲ್ಲಿ ಅಲ್ಲಿ ಟಾರು ಅದು ಇದೆಲ್ಲ ಹಾಕ್ತಾ ಇದ್ರು ಆ ಮೂಮೆಂಟಲ್ಲಿ ಬಾಬಾ ಏನು ಮಾಡೋದು ಬಾಬಾ ಏನಾಯ್ತು ಇದು ಹಿಂಗಾಯ್ತು ಹೆಂಗೆ ಹೋಗೋದು ತಲುಪೋದು ಅಂತ ಇಷ್ಟೇ ಅಂದಿದ್ದೀನಿ ನೆನೆದವರ ಮನದಲ್ಲಿ ಎಂದಂಗೆ ಯಾರೋ ಒಬ್ಬರು ಬಂದು ಅದೇ ಗಾಡಿ ಸೂಪರ್ ಬಜಾಜ್ ಸೂಪರ್ದು ವೀಲ್ ಡಯಾಮೀಟ್ರ್ ಕಡಿಮೆ ಅದೇ ಗಾಡಿಯವ್ರು ಬಂದು ಅದೇ ಸ್ಟೆಪ್ನಿ ಕೊಟ್ಟು ಅವ್ರಿಗೆ ತಂಬದು ಬೇಕೋ ಬೇಡ ಅಂತ ಕೇಳಲಾರ್ದೇನೆ ಇದನ್ನು ತಗೊಂಡು ನೀವು ಅಲ್ಲಿ ಶಿವನಗರ ರಾಜೇಂದ್ರನಗರ ಹತ್ರ ಇದೆ ಅಲ್ಲೊಂದು ಗ್ಯಾರೇಜ್ ಇದೆ ಅಲ್ಲಿ ಕೊಟ್ಟೋಗ್ರಿ ಅಂತಂದು ಹೇಳಿ ಹೋದವರು ಅವ್ರ ಅಡ್ರೆಸ್ ಗೊತ್ತಿಲ್ಲ ಅವ್ರೇನೂ ಇಲ್ಲ ಆ ಗ್ಯಾರೇಜ್ ನೋಡಿದ್ರೆ ಗ್ಯಾರೇಜ್ ಕೊಟ್ಟರು ಹೌದು ಹೌದು ನಿನ್ನೆ ಒಬ್ರು ಬಂದಿದ್ದರು ನಮ್ಮ ಕಸ್ಟಮರು ಅವ್ರು ತೊಗೊಂಡೋಗಿದ್ರು ಅವ್ರು ಕೊಟ್ಟರು ಅಂತ ಗ್ಯಾರೇಜ್ಗೆ ಹೋಗಿ ಹುಡುಕಿದ್ರೆ ಅವ್ರು ಯಾರ ಹೆಸರು ಗೊತ್ತಿಲ್ಲ ಏನಿಲ್ಲ ಬಾಬಾ ಅವ್ರ ಮುಖಾಂತರ ತನ್ನಿಗೆ ಇಲ್ಲಿಲ್ಲದೆ ಇದ್ದರೂ ಕೂಡ ನಮಗೆ ಕೊಟ್ಟು ಹಿಂಗೆ ಕಾಪಾಡಿದಾರೆ ಅನ್ನೋದಕ್ಕೆ ನಾವು ಮತ್ತೆ ಇನ್ ಟೈಮ್ ಇವ್ರನ್ನ ಬಿಡೋಕ್ಕಾಯ್ತು ಬರೋವಾಗ ಅದು ಗ್ಯಾರೇಜ್ ಹುಡುಕಿ ಅಲ್ಲಿ ಕೊಟ್ಟಿವಿ ಆದರೆ ಆ ಗ್ಯಾರೇಜ್ ಹೆಸರು ನಂಗೆ ಗೊತ್ತಿಲ್ಲ ಅಥವಾ ಅವ್ರ ಪರ್ಸನ್ನು ಗೊತ್ತಿಲ್ಲ ಬಟ್ ಇದು ನಡೆದಂಥ ಘಟನೆ ಬೇಕಾದಷ್ಟು ಸಲ ಈ ಥರ ಅನುಭವಗಳು ಒಂದಲ್ಲ ಅದೇ ಥರ ನಮ್ಗೆ ಲೇಟ್ ಆದಾಗ ಆರತಿ ಲೇಟ್ ಆಗುತ್ತೆ ಅಂತ ಓಡಿ ಬರ್ತಾ ಇರ್ತೀವಿ ಒಂದೊಂದು ಸಲ ಆರತಿಗೆ ಮಹತ್ವ ಜಾಸ್ತಿ ಇದೆ ಬಾಬಾವ್ರು ಆವಾಗ ಅವರು ಪ್ರಸನ್ನರಾಗಿರ್ತಾರಂತ ಹೇಳಿ ಆರತಿಗೆ ಬರೋಕ್ಕೆ ಅವರು ಸೂಚನೆ ಕೊಟ್ಟಿರ್ತಾರೆ ಆದಷ್ಟು ಆರತಿಯಲ್ಲಿ ಬಂದಾಗ ನಮ್ಮ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ನಮಗೆ ಪಾಸಿಟಿವ್ ಎನರ್ಜಿ ಕಾಣುತ್ತೆ ಒಂದು ಎರಡನೇದು ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಆಗ್ತವೆ ಆ ದೃಷ್ಟಿಯಿಂದ ಹೇಳ್ತಾ ಇದ್ರು ವಿನಃ ಬೇರೆ ಯಾವ ಕಾರಣವೂ ಇಲ್ಲ ಅದು ಎಲ್ಲ ಕಡೆಗೂ ಗ್ರೀನ್ ಸಿಗ್ನಲ್ ಅವತ್ತು ನಮಗೇನೋ ಲೇಟ್ ಆದ ದಿವಸ ಬಂದ್ರೆ ಅವತ್ತಿನ ದಿವಸನೇ ಅಲ್ಲೇನಾದರೂ ಒಂದು ಭಾಷಣ ಅಥವಾ ಒಂದೇನಾದರೂ ಸ್ಪೀಚಸ್ ಮಾಡೋದು ಇತ್ತು ನಮ್ಗೆ ಆರತಿ ಸಿಗೋ ಹಾಗೆ ಮಾಡ್ತಿದ್ರು ಇದೇ ಥರ ಅನುಭವಗಳಿದೆ ಎನ್ ನಂಬರ್ ಆಫ್ ಅನುಭವ ಆಮೇಲೆ ಮೂರನೇದು ಒಂದು ಸಲ ನಾವು ಇಲ್ಲಿ ಎಲ್ಲರಿಗೂ ರುದ್ರಾಕ್ಷಿ ಕೊಡ್ತಾರೆ ನಮಗಿಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಕೂತಿದ್ವಿ ಅದು ಅಲ್ಲಿವರೆಗೂ 6 ವರ್ಷ ತನಕ ಹಂಗೆ ಅಂದ್ಕೊಂಡು ಬರ್ತಿದ್ವಿ ನಮಸ್ಕಾರ ಮಾಡ್ತಿದ್ವಿ ಕೇಳ್ತಿದ್ವಿ ಹೋಗ್ತಾಯಿದ್ವಿ ಯಾರ್ಯಾರಿಗೆ ಏನೇನು ಅಂತ ಒಂದು ದಿವಸ ಏನಾಯಿತು ನಿನ್ನ ಮಗ ಕಾರ್ ಇಡ್ತಾನೆ ಹೋಗು ನಿನ್ನ ಮಗ ಹುಟ್ಟಿದ್ದಿಲ್ಲ 2 ವರ್ಷ ನಂತರ ಹುಟ್ಟಿದ್ದಾನೆ ಅದು ಹೇಳೋಕ್ಕಿಂತ ಮುಂಚೆ ನಿನ್ನ ಮಗ ಬಾಬಾ ಏನು ನಾನು ಮನಸ್ಸಿನಲ್ಲಿ ಅಂದ್ಕೊತಿದ್ದೆ ಆತನ ಹತ್ರ ಜಾಸ್ತಿ ಏನು ಡೈರೆಕ್ಟ್ ಮಾತಾಡೋಕ್ಕಿಂತ ಮನಸ್ಸಿನಲ್ಲಿ ನಾವು ಏನು ಅಂದ್ಕೊಂಡಿರ್ತೇವೆ ಆತ ಬಾಬಾ ನುಡಿಸ್ತಿದ್ದೆ ಕರೆಕ್ಟ್ 2 ವರ್ಷ ನಂತರ ನಮಗೊಂದು ಮಗನ ಅದು ಹೇಗೆ ಅಂತ ಅದನ್ನು ಹೇಳ್ತೀನಿ ವಿವರವಾಗಿ ಒಂದು ಸಲ ಹಾನಗಲ್ಗೆ ಹೋಗಿದ್ವಿ ಹುಬ್ಬಳ್ಳಿ ಮುಖಾಂತರ ಹುಬ್ಬಳ್ಳಿಗೆ ಹೋದಾಗ ಬಾಬಾ ಅವ್ರು 96ಅಲ್ಲಿ ಹುಬ್ಬಳ್ಳಿಗೆ ಹೋದಾಗ ಇದರಲ್ಲಿ ಉಳ್ಕೊಂಡಿದ್ರು ಅಲ್ಲಿ ಭೇಟಿಯಾಯಿತು ಭೇಟಿಯಾಗಿ ನಮಸ್ಕಾರ ಮಾಡ್ಕೊಂಡು ಹೋದ್ವಿ ಒಂದು ಮದುವೆ ಇತ್ತು ಮುಗಿಸ್ಕೊಂಡ್ವಿ ಹಾನಗಲ್ಲಲ್ಲಿ ಬಂದು ಹಾಲ್ಟ್ ಮಾಡಿದ್ವಿ 2ನೇ ತಾರೀಕು ಬಾಬಾ ಭೇಟಿ ಮಾಡಿದ್ವಿ ಮೊನ್ನೆ ಫೆಬ್ರವರಿ 1996 ಭೇಟಿ ಆದಮೇಲೆ ಹೋಗಿ ಆದಮೇಲೆ ವಾಪಸ್ ಇನ್ನೇನು ಇವಳು ಆಗ್ತಾನೆ ಅಪಾಯಿಂಟ್ ಆಗಿದ್ಲು ಆವಾಗ ರಜಾ ಇರೋದಿಲ್ಲ ಅದಕ್ಕೆ ಯಾವ ಕಡೆ ವ್ಯಾನ್ ಹೋಗುತ್ತೆ ಅಥವಾ ಗಾಡಿ ಹೋಗುತ್ತೆ ಬಸ್ ಹೋಗುತ್ತೆ ಆ ಕಡೆ ಹೋಗೋದು ಇದ್ರು ಹುಬ್ಬಳ್ಳಿಗೆ ಹೋಗೋದು ಬೆಂಗಳೂರಿಗೆ ಹೋಗೋದು ಫಸ್ಟ್ ಏನು ಮಾಡೋದು ಹುಬ್ಬಳ್ಳಿಗೆ ಬಂತು ಹುಬ್ಬಳ್ಳಿಗೆ ಫಸ್ಟ್ ಬಂದಾಗ ಅಲ್ಲಿಗೆ 11ವರೆಗೆ ಬಂದ್ವಿ ಅವತ್ತಿನ ದಿವಸ ಬಾಬಾ ಅವ್ರ ಕೊನೆ ದರ್ಶನ ಸಿಕ್ತು 11ವರೆಗೆ ನಾವು ಒಳಗಡೆ ಹೋಗೋದಕ್ಕೆ
ಅವ್ರಿಗೆ ಗಂಜಿ ಹಾಲು ಕುಡಿಸ್ತಾ ಇದ್ರು, ನೋಡಿ ನಕ್ಕರು. ಅದಕ್ಕಿಂತ ಮುಂಚೆ ಏನಾಗಿದೆ, ಕನಸಿನಲ್ಲಿ ಬಂದು ಹೇಳಿದ್ರು, ಯಾಕಪ್ಪ ಮೊನ್ನೆ ಬಂದಿ ಅಂತ ಈಗ ಯಾಕೆ ಬಂದಿಲ್ಲ. ಇದು ಮುದ್ದಾಮ್ ಅವ್ರು ಕರೆದುಕೊಟ್ಟ ದರ್ಶನ ನಮಗೆ, ಏಕೆ ಮುಂದೆ ಈಗ ಯಾಕೆ ಬರೋದಿಲ್ಲ. ಅದಕ್ಕೆ ನಾನು ತೀರ್ಮಾನ ತಗೊಂಡಿದ್ದು, ಬೆಂಗಳೂರಿಗೆ ಹೋಗೋದು ಬೇಡ, ಹುಬ್ಬಳ್ಳಿ ಬಸ್ ಯಾವ್ದು ಫಸ್ಟ್ ಬಸ್ ಅದಕ್ಕೆ ಹೋಗೋಣ ನೋಡಿದ್ರೆ ಈ ಕಾರಣ ಇತ್ತು ಅದು ಮುಂದೆ. ಆಮೇಲೆ ರಾಯಪುರದಲ್ಲಿ ದರ್ಶನ ಆಯಿತು, ಆನಂತರ ಹುಬ್ಬಳ್ಳಿಯಲ್ಲಿನೂ ಕೊನೆ ದರ್ಶನ ಆಗಿ ರಾಯಪುರದಲ್ಲಿ ಇವರು ನಮ್ಮ ಮನೆಯವರು ಅವತ್ತು ಬಾಬಾ ಅವರು ಸಮಾಧಿ ಸ್ಥಾನ ಮಾಡುವಾಗ ಇವ್ರಿಗೊಂದು ಪ್ರಸಾದದಿಂದ ಬಂತು ಒಂದು ಹಾರ. ಎಲ್ಲರೂ ನಮಗೇನು ದುಃಖ ಇಲ್ಲ, ಬಾಬಾವ್ರು ಇದ್ದಾರೆ, ಇವತ್ತಿಗೂ ಇದ್ದಾರೆ, ಈಗಲೂ ಇದ್ದಾರೆ, ಎಲ್ಲರ ಹತ್ರ ನೋಡ್ತಾ ಇದ್ದಾರೆ, ಪ್ರತಿಯೊಂದು ದಿವಸದಲ್ಲಿನೂ ಕನಸಿನಲ್ಲಿನೂ ಬರ್ತಾರೆ, ಹೇಳ್ತಾರೆ, ಎಲ್ಲ ನಡೆಸ್ತಾ ಇದ್ದಾರೆ. ಅವತ್ತೇ ಇವಳಿಗೆ ಆಶೀರ್ವಾದಾಯಿತು. ಅವತ್ತೇ ಕರೆಕ್ಟಾಗಿ 9th month ನಮ್ಮ ಮಗ ಹುಟ್ಟಿದ್ದಾನೆ. ಕರೆಕ್ಟಾಗಿ February 12th ಆಶೀರ್ವಾದಾಯಿತು. 9th month September ಹುಟ್ಟಿದ್ದಾನೆ ಮಗ. ಮಗನ ಕಾರು ತಗೊಳ್ತಾನೆ ಮಗ ಅಂತ ಹೇಳಿದ್ದು ಸೀಕ್ವೆನ್ಸು ಇಲ್ಲಿ ಮ್ಯಾಚ್ ಮಾಡಿದ್ರು ಆಶೀರ್ವಾದ. ಇದು ನಡೆದಂಥ ಘಟನೆಗಳು. ಆಮೇಲೆ ಹೀಗೆ ಬಿಜಾಪುರದಲ್ಲಿ ಒಂದ್ಸಲ ಸಾಕು ತಾಯಿ ದರ್ಶನ ಮಾಡಿದರು. ಆಮೇಲೆ ಒಂದ್ಸಲ ಮುಂಬೈ ಆಶ್ರಮಕ್ಕೆ ಹೋದಾಗ ನಿಮ್ಮ ಮನೆಯವ್ರನ್ನ ಯಾಕೆ ಕರ್ಕೊಂಬಂದಿಲ್ಲ ಅಂತ ಕೇಳಿದರು. ಇಲ್ಲರಿ ಬಾಬಾ, ಆಕೆಗೆ ರಜಾ ಸಿಗೋದಿಲ್ಲ, ಹಂಗಾರೆ ಬೆಂಗಳೂರಿಗೆ ಬಂದಾಗ ನಂಗೆ ಭೇಟಿಯಾಗಲಿಕ್ಕೆ ಹೇಳೋದು, ಮುಂದಿನ ನಮ್ಗೆ ಗೊತ್ತಿಲ್ಲ. ಮಾತ್ರ ಬಾಬಾ ನೀವು ಮನ್ಸು ಮಾಡಿದ್ರೆ ಈಗ ಒಂದು ಏರೋಪ್ಲೇನೋ ಏನೋ ಒಂದು ವ್ಯವಸ್ಥೆ ಮಾಡಿ ಹೆಂಗಾರು ಕರೆಸ್ತೀನಿ ಹೇಳ್ರಿ ಬಾಬಾ. ಇಲ್ಲ ಇಲ್ಲ, ಬೆಂಗಳೂರಾಗ ಬಂದು ಭೇಟಿಯಾಗಕ್ಕೆ ಹೇಳು, ರಜಾ ಸಿಗೋದಿಲ್ಲಲ್ಲ ಆಕೆ. ಆದರೆ ಅವ್ರ ಮುಂದಾಲೋಚನೆ ಏನಿತ್ತು ನಮ್ಗೆ ಅವಾಗ ಐಡಿಯಾ ಇರಲಿಲ್ಲ. ನೋಡಿದರೆ ಪ್ರೈವೇಟ್ ಶಾಲೆಯಲ್ಲಿದ್ದು, ಆಮೇಲೆ ಬೆಂಗಳೂರು ಬಂದಾದಮೇಲೆ ಒಂದು ಗೌರ್ಮೆಂಟ್ ನೌಕರಿ ಕೊಡಿಸಿದ್ರು. ಅದು ಹೇಗೆ ಅಂತ ನಮ್ಮ ಮನೆಯವರು ವಿವರ ಕೊಡ್ತಾರೆ. ಮೊದಲನೇ ದರ್ಶನದಲ್ಲಿ ಹೋಗ್ತಾಯಿದ್ವಿ ಬರ್ತಾಯಿದ್ವಿ, ಒಂದು ದಿವಸ ಸ್ಯಾಟರ್ಡೆ ದಿವಸ ದರ್ಶನ ಆಗಿ ಎಲ್ಲರದು ಊಟ ಆಗಿ ಪ್ರಸಾದ ತೊಗೊಂಡು ಬರ್ರಿ ಅಂತ ಕೂಡಿಸಿದ್ರು. ಕೂಡಿಸಿ ಎಲ್ಲರೂ ಮಾತುಕತೆ ಆಡ್ತಿದ್ವಿ ಮೊದಲೇ ಟೈಮಲ್ಲಿ. ಆವಾಗ ಮೊದಲೇ ದಿವಸ ನಾವು ಆಗ ನಮ್ಮನೆಯವ್ರಿಗೆ ಅವರು ಎಲೆ ಅಡಿಕೆ ಕೊಡೋದಕ್ಕೆ ನಿಲ್ಲಿಸಿದ್ರು. ನಿಲ್ಲಿಸಿದ್ಮೇಲೆ ಇಡೀ ರಾತ್ರಿ ನಿಲ್ಲಿಸಿದ್ರು, ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 5 ಗಂಟೆವರೆಗೂ. ಅವಳಿಗೆ ಮುಂಚೆ ಕಾಲು ನೋವು ಇರ್ತಿತ್ತು, ನಡೆಯೋಕ್ಕಾಗ್ತಿದ್ದಿಲ್ಲ, ಅದು ಆಪ್ರೇಷನ್ ಮಾಡಬೇಕು, ಎಕ್ಸ್ಟ್ರಾ ಬೋನ್ ಬೆಳೆದಿದೆ, ಆಪ್ರೇಷನ್ ಇಲ್ಲದೆ ಹೋಗಲ್ಲ ಅಂತ ಹೇಳಿದರು. ಅದು ನೋಡಿದರೆ ಇಲ್ಲಿ ಆ ನಿಲ್ಲಿಸಿದಾಗ ಅದು ನೋವು ಗೊತ್ತಾಗಿಲ್ಲ, ಕೊನೆಗೆ ಅವತ್ತಿನಿಂದ ಇವತ್ತಿನ ತನಕ ಕಾಲು ಆಪ್ರೇಷನ್ ಇಲ್ಲ, ನೋವು ಇಲ್ಲ. ಇಂಥವು ಪ್ರತಿಯೊಂದು ನಮಗೆ ಗೊತ್ತಿಲ್ಲದಿರೋದು ಸಮಸ್ಯೆ ಇದ್ದುದನ್ನು ತಾವು ಅರ್ಥ ಮಾಡ್ಕೊಂಡು ಇಂಡೈರೆಕ್ಟಾಗಿ ನಮ್ಮನ್ನು ಪರೀಕ್ಷೆ ಮಾಡ್ತಾರೆ, ಜೊತೆಗೆ ನಮ್ಮನ್ನು ನಮ್ಮ ನೋವು ನಲಿವುಗಳನ್ನೆಲ್ಲ ನೋವುಗಳನ್ನು ನಿವಾರಿಸ್ತಾರೆ ಅನ್ನೋದಕ್ಕೆ ಇದು ಸ್ಮಾಲ್ ಎಕ್ಸಾಂಪಲ್. ಹೆಲ್ತಲ್ಲಿನೂ ಸಾಕಷ್ಟು ನೋಡ್ಕೊತಾರೆ. ಒಂದ್ಸಲ ನಾವು ಆ ಇವ್ರು ನೋಡಿದ್ವಿ, ನ್ಯಾಯಾಧೀಶರೊಬ್ಬರು ಮೈಪಾಲ್ ದೇಸಾಯಿ, 4 ಜನ ಹೊತ್ಕೊಂಡು ಕರ್ಕೊಂಬರ್ತಿದ್ರು. ಇವೆಲ್ಲ ಯಾಕಂದ್ರೆ ನಾವು ಕಣ್ಣಾರೆ ನೋಡಿದ ನಿದರ್ಶನ, ಅದಕ್ಕೆ ಹೇಳಬೇಕಾಗ್ತದೆ. ನಮ್ಮದು ಹೆಲ್ತಲ್ಲಿನೂ ಕಾಯೋದಕ್ಕೆ ಒಂದು ಸ್ಮಾಲ್ ನಿದರ್ಶನ. ಅವರು ಕರ್ಕೊಂಡು ಬಂದು ಅವ್ರಿಗೆ ನರಪೀಡಿತ ಪ್ರಾಬ್ಲಮ್ ಇತ್ತು ಅವ್ರದ್ದೆಲ್ಲ, ಬಾಬಾ ಅವ್ರದ್ದು ಇದರಲ್ಲಿ ಬರುತ್ತೆ ಹಾಡಲ್ಲಿ ಅಂಥದ್ದು. ಒಂದು ದಿನ ಆರ್ತಿಗೆ ಬಂದು ಹೋಗು ಅಂತ ಹೇಳ್ತಿದ್ರು. ಸುಮಾರು 1-3 ತಿಂಗಳ ಕಾಲ ಬರೋದ್ರಲ್ಲೇ ಅವರು ನಡ್ಕೊಂಡು ಬರೋಂಗಾದ್ರು. ಕೊನೆಗೆ ಅವರು ಮಹಾಭಕ್ತರಾದರು, ನ್ಯಾಯಾಧೀಶರು ಇದ್ದವರು. ಹೀಗೆ ಸೈಂಟಿಸ್ಟ್ಗಳಿಗೂ ಸಾಕಷ್ಟು, ಡಾಕ್ಟ್ರ್ಗಳಿಗೂ ಸಾಕಷ್ಟು, ಎಲ್ಲರಿಗೂ ಮಿರಾಕಲ್ ಅನುಭವಗಳನ್ನು ಸಾಕಷ್ಟು ಒದಗಿಸಿದ್ದಾರೆ. ಇದು ಒಂದಲ್ಲ ಎರಡಲ್ಲ, ಸೋ ಮೆನಿ ಥಿಂಗ್ಸ್. ಆಮೇಲೆ ಹೀಗೆ ನಮ್ಮ ತಂದೆ ತಾಯಿಗಳು ಇದ್ದರು ಅವಾಗ ಗದಗ ಸ್ಟೇಷನ್ನಲ್ಲಿ. ಒಂದು ದಿವಸ ಟ್ರೈನ್ ಹತ್ಕೊಂಡು ಬಿಜಾಪುರಕ್ಕೆ ಹೋಗಬೇಕಾಗಿತ್ತು. ನಾವು ಬೆಂಗಳೂರಿಂದ ಬಂದಿದ್ವಿ, ಅವರು ಅಲ್ಲಿಗೆ ಗದಗಿಂದ ಬಂದರು. ಟ್ರೈನ್ ಸ್ಟಾರ್ಟ್ ಆಗ್ಬಿಡ್ತು, ಅವ್ರು ಹತ್ತಕ್ಕಾಗ್ತಿದ್ದಿಲ್ಲ. ಏ ಬಾಬಾ ಏನು ನೋಡಿದ್ದು ಟ್ರೈನ್ ಹಿಂಗೆ ಆಗ್ತದಲ್ಲ ಅಂತ ಅಂದ್ಕೊಳ್ಳೆ. ಯಾರೋ ಅವನ ಗಾರ್ಡ್ ಅವ್ನು ನೋಡಿಬಿಟ್ಟು ತಕ್ಷಣ ನಿಲ್ಲಿಸಿ ಅವ್ರನ್ನ ಹತ್ತಿಸಿ ಬಿಜಾಪುರ ಆಶ್ರಮಕ್ಕೆ ಕರ್ಕೊಂಡೋಗಿ ಅವ್ರ ದರ್ಶನ ಸಿಗೋ ಲಾಭ ಸಿಕ್ತು. ಹೀಗೆ ನೆನೆದು ಕೂಡಲೇ ಸಿಗ್ತಾರೆ ಅನ್ನೋದಕ್ಕೆ ಇಂಥವು ದಿನನಿತ್ಯದಲ್ಲಿ ನಮ್ಗೆ ಸಾಕಷ್ಟು ಅನುಭವಗಳು ಇರುತ್ತೆ. ಸೊ ಇದೇ ಥರದ್ದು ಸಾಕಷ್ಟು ನಾವು ಅವ್ರ ಪವಾಡಗಳನ್ನು ನೋಡಿದ್ದೀವಿ, ದಿನನಿತ್ಯ ವಿಜೃಂಭಣೆಯಿಂದ ನಾವು ಕಾಣ್ತಾ ಇದ್ವಿ. ಈಗಂತೂ ಹೊಸ ಭಕ್ತರಿಗೆ ಮುಂಚೆ ಒಲಿತಾರ ಅನ್ನೋದಕ್ಕೆ ಇದು ಸಾಕಷ್ಟು ದಿನನಿತ್ಯ ಕಾರ್ಯಕ್ರಮಗಳು ಅವರವ್ರ ಅನುಭವ ಹಂಚಿಕೊಂಡಾಗ ಸಿಗ್ತವೆ. ಇದು ಬಾಬಾ ಅವರ ಒಂದು ಅನುಗ್ರಹ. ಈಗ ನಾವು ಸುಖರೂಪವಾಗಿದ್ವಿ, ಬಾಬಾ ಅವ್ರ ಫೋಟೋ ತಂದು ಈ ಮನೆಯಲ್ಲಿ ಹಾಕಿದ ಕೂಡಲೇ ನಿಮ್ಮ ಮನೆಗೆ ಬಂದಿದ್ದೀನಿ ಹೋಗೋ ಅಂತ ಅವಾಗ ಹೇಳಿಬಿಡ್ತಾ ಇದ್ರು. ಅವ್ರಿದ್ದಾಗನೇ ಹೇಳಿದ್ರು ನಮಗೆ ನಿಮ್ಮ ಮನೆಗೆ ಬಂದಿದ್ದೀನಿ ಹೋಗೋ. ಅದು ಹಾಗೆ ಆಯಿತು, ಅವ್ರ ಫೋಟೋ ತಂದು ಕೂಡಲೇ ಒಂದು 6 ತಿಂಗಳ ಮನೆ ಕಟ್ಟೋದನ್ನು ವಿದಿನ್ 2-3 months ಫಿನಿಷೇ ಮಾಡಿಕೊಟ್ಬಿಟ್ರು. ಏನೇ ಕಷ್ಟ ಕಾರ್ಪಣ್ಯ ಇದ್ದರೂ ಕಳೆದು ಬಿಡ್ತಾರೆ ಅನ್ನೋದಕ್ಕೆ ಇದು ನಿದರ್ಶನಗಳು. ಹೀಗೆ ನಮ್ಮ ಫ್ಯಾಕ್ಟ್ರಿಯಲ್ಲಿ ಒಂದು ದಿವಸ
ಬೆಂಕಿ ಬಿದ್ದಿತ್ತು. ಅವತ್ತು ನಾನು ಹೋಗಿದ್ದಿಲ್ಲ ಆಫೀಸ್ಗೆ, ರಜಾ ಹಾಕಿ ಬಾಬಾ ಆಶ್ರಮದಲ್ಲಿ ಏ ಹೋಗ್ಬೇಡ ಇಲ್ಲೇ ರಜಾ ಹಾಕಿರು ಅಂತ ಹೇಳಿದ್ರು. ಹೌದು, ಅವತ್ತು ನೋಡಿದರೆ ಅಲ್ಲಿ ನೋಡಿದ್ರೆ ಈ ಅನಾಹುತ ನಡೀತಾ ಇತ್ತು. ಅವತ್ತು ಹೋಗಲಿ, ನೆಕ್ಸ್ಟ್ ಡೇ ಮಾರನೇ ದಿವಸ ಹೋದರೆ ನನ್ನ ಡಿಪಾರ್ಟ್ಮೆಂಟೇ ಒಂದು ವಿಂಗು ಸ್ವಲ್ಪ ತೊಂದರೆ ಆಗಿತ್ತು. ನೋಡಿದರೆ ಎಲ್ಲ ಹೀಗೆ ಅಂದರೆ ನಾನು ದಿನನಿತ್ಯ ಅಲ್ಲಿ ಹೋಗ್ತಾ ಇದ್ದೆ. ಆ ಟೈಮ್ ಬಾಬಾರ ದರ್ಶನ ತಗೊಂಡು ಬಾಬಾವ್ರು ಬಂದಾಗ ಇಲ್ಲಿ ದರ್ಶನ ಬೆಂಗಳೂರು ಆಶ್ರಮದ ತಗೊಂಡು ಅಲ್ಲಿ ನಾನು ಆಫೀಸ್ಗೆ ಹೋಗ್ತಿದ್ದೆ. ಆ 9:30 ಟೈಮಿಗೆ ನಾನು ಅಲ್ಲಿ ಹೋಗುವಾಗ ಅಲ್ಲಿ ನನ್ನ ಡಿಪಾರ್ಟ್ಮೆಂಟ್ಗೆ ಹೋಗುವಾಗ ಒಂದು ರೌಂಡ್ಸ್ ಹೋಗ್ತಾ ಇದ್ವಿ. ಅದೇ ಡಿಪಾರ್ಟ್ಮೆಂಟು ಕೆಮಿಕಲ್ ವಿಂಗು, ಅದು ಕೂಡ ಬೆಂಕಿಗೆ ಆಹುತಿ ಆಗಿತ್ತು. ಅದನ್ನು ತಪ್ಪಿಸಿದ್ರು ಅವತ್ತು, ನಾವೆಲ್ಲ ಹೋಗೋದು ಬೇಡ ಅಂತ. ಹೀಗೆಲ್ಲ ಮುಂಜಾಗ್ರತೆಯಿಂದ ನೋಡ್ಕೊಂತಾರೆ. ಅದೇ ಥರ ಇನ್ನೊಂದು ಸಲ ಯಾವುದೋ ಒಂದು ಅಕೇಜನ್ನಲ್ಲಿ ಒಂದು ವಾರಗಟ್ಟಲೆ ರಜೆ ಹಾಕಿ ಬಾಬಾ ಅವರು ಇದನ್ನು ಗುರುಚೇತ್ರ ಬರೋ ಎಲ್ಲ ಓದಿಸ್ತಿದ್ರು, ಆಮೇಲೆ ಕೆಲವೊಂದು ವಾಕ್ಯಗಳನ್ನು ಬರೆಸ್ತಿದ್ರು. ಹಂದಿಗಳು ಇರಬೇಕು, ಕೇರಿ ಸ್ವಚ್ಛ ಆಗುತ್ತೆ ಅಂತ ಆ ಒಂದು ಪ್ರಮೇಯ ಹೇಳ್ತಾ ಇದ್ರು ಯಾವಾಗಲೂ. ಅದು ಏನೋ ಕಾರಣ ಇರೋದು, ಅದು ಇದ್ದಾಗನೇ ಸ್ವಚ್ಛ ಆಗುತ್ತೆ, ಇಲ್ಲ ಅವಾಗ ಸುತ್ತಮುತ್ತ ವಾತಾವರಣನೂ ಸ್ವಚ್ಛ ಆಗ್ತಿತ್ತು ಇರಬೇಕು ಅಂತ. ಆ ಟೈಮಲ್ಲಿ ಒಂದು ವಾರ ನಂಗೆ ರಜೆ ಹಾಕಿ ಕೂಡಿಸಿ ಬರೆಸ್ತಾ ಇದ್ರು. ಆವಾಗ ನೋಡಿದ್ರೆ ಅಲ್ಲಿ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಏನೋ ಒಂದು ಚಿಕ್ಕದು ಕಳ್ಳತನ ಆಗಿತ್ತು. ಅದು ಕೂಡ ನನ್ನ ಮೇಲೆ ಯಾವುದೇ ಕಾರಣ ಅನ್ನೋದ್ರಿಂದ ನನಗೆ ಯಾವುದೇ ರೀತಿ ತೊಂದರೆ ಆಗಬೇಕು ಥರ ನನ್ನನ್ನು ನೋಡಿಕೊಂಡ್ರು. ನಾನು ಅಲ್ಲಿ ರಜೆ ಹಾಕಿ ಹೋದಾಗ ನಾನು ಕೇಳಿದ್ರು, ಸರ್ ನೀವು ರಜೆ ಇದ್ರೆ ಬಿಡಿ ಸರ್, ನಿಮ್ಮದೇನು ಬರೋದಿಲ್ಲ ಇದರಲ್ಲಿ ಪಾತ್ರ ಅಂತ. ಹಿಂಗೆ ನಮ್ಮ ಕಷ್ಟ ನಷ್ಟಗಳನ್ನೆಲ್ಲ ಮುಂಜಾಗ್ರತೆಯಿಂದ ಅವರೇ ವಹಿಸ್ಕೊತಿದ್ರು. ನಂಬಿ ನಡೆದ್ರೆ ಸಾಕಷ್ಟು ಸುಖ ಇದೆ. ಇವತ್ತಿಗೂ ನಮಗೆ ದಿನನಿತ್ಯದಲ್ಲಿ ಅವರಿಂದನೇ ಒಂದು ಅನ್ನ ಕಾಣ್ತೀವಿ. ಧನದ್ದು ಒಂದು ಹೇಳ್ತೀನಿ. ಒಂದು ದಿವಸ ಆ 3-4 ತಿಂಗಳಿಂದ ಸಂಬಳ ಆಗಿದ್ದಿಲ್ಲ ಕಂಪ್ನಿಯಲ್ಲಿ, ನಮ್ಗೆ ಯಾರಿಗೂ ಕೊಟ್ಟಿಲ್ಲ, ಕಷ್ಟ ದಿನ ಇತ್ತು ಅವಾಗ. ಅವಾಗ ಏನಾಯಿತು, ಮಧ್ಯಾಹ್ನ ದರ್ಶನಕ್ಕೆ ಬಂದೆ ನಾನು. ನಾವು ಲಂಚ್ ಟೈಮಲ್ಲಿ ಬರ್ತಾ ಇದ್ವಿ, ನಮ್ಮ ಆಫೀಸಲ್ಲಿ ಊಟದ್ದು ಇದ್ದರೂ ಕೂಡ ನಾವು ಇಲ್ಲಿ ಒಂದೊಂದು ಸಲ ಬಂದುಬಿಡ್ತಾ ಇದ್ವಿ. ಬಾಬಾ ಅವರಿದ್ದಾಗ ಸಾಧ್ಯ ಅದು, ಇಲ್ಲಿ ಊಟ ಮಾಡ್ಕೊಂಡು ಹಿಂಗೆ ದರ್ಶನ ಮಾಡ್ಕೊಂಡು ಹೋಗೋದ್ರಾಗೆ, ಏ ಈಗ ಹೋಗ್ಬೇಡ ಒಂದು ವಾರ ಹೋಗ್ಬೇಡ ನೀನು ಆಫೀಸ್ಗೆ ಅಂತಂದು, ಆಯ್ತು ಬಾಬಾ ಅಂತ ಅಲ್ಲೇ ಇರ್ತಿದ್ವಿ. ಒಂದು ವಾರ ಗಂಟ್ಲೆ ಬರೋದು ಅಲ್ಲೇ ಬಾಬಾನ ಹತ್ರ ಇರೋದು ಅಲ್ಲಿ. ನಾ ಆಫೀಸ್ಗೆ ಒಂದು ಫೋನ್ ಮಾಡಿದ್ದು, ನನಗೆ ಹಿಂಗೆ ಬರೋಕ್ಕಾಗ್ತಾ ಇಲ್ಲ ಅಷ್ಟೇ ತಿಳಿಸಿದ್ದು. ಆ ದಿವಸ ನೋಡಿದ್ರೆ ಅಲ್ಲಿ ಕಳ್ತನ ಆಗಿತ್ತು ಒಂದು ವಾರ ಮಧ್ಯದಲ್ಲಿ, ಅದೆಲ್ಲ ಪರಿಹರಿಸಿದರು. ಹೀಗೆ ಮುಂಜಾಗ್ರತೆಯಿಂದ ನಮ್ಮನ್ನು ಬೇಕಾದಷ್ಟು ಸಲ ಕಾಪಾಡ್ತಾರೆ, ಇನ್ನೂ ಕಾಪಾಡ್ತಾರೆ. ಅದು ಜೊತೆಗೆ ಸಂಬಳ ಆಗಿದ್ದಿಲ್ಲಲ್ಲ, ಒಂದು ದಿವಸ ಬಂದು ಕೂಡಲೇ ಕೇಳಿದರು, ಏ ನಿನ್ಗೊಂದು ತಿಂಗಳು ಪಗಾರ ಕೊಡೋ ನನಗೆ ಅಂತ. ಆಯ್ತು ಬಾಬಾ ಅಂತ ಹೋದೆ. 3 ಗಂಟೆ ಆಗಿದೆ, ಬ್ಯಾಂಕ್ ಬಂದು ಶನಿವಾರ ಹಾಫ್ ಡೇ ಆದರೂ ಆಯಿತು ಅಂತ. ಅಷ್ಟೇ, ನಾನು ಬೇರೆ ನಂಬಿಕೆ ಇರಬೇಕು ಅಷ್ಟೇ. ಇಲ್ಲಿ ಬ್ಯಾಂಕ್ ಮ್ಯಾನೇಜರ್ ಭೇಟಿ ಮಾಡಿದೆ, ಹಿಂಗಿದೆ ನಂದೇನಾದರೂ ಅಕೌಂಟಲ್ಲಿ ಬಂದಿದೆಯಾ ನೋಡಿ ಇದ್ರೆ ತ, ಹೇ ನಿನ್ನೇ ಬಂದಿದೆ ನೋಡ್ರ ನಿಮ್ಮ ಸಂಬಳ, ನೀವೇ ತಗೊಂಡಿಲ್ಲ, ಯು ಆರ್ ಲೇಟ್, ಗೋ ಅಂಡ್ ಟೇಕ್ ಅಂತ ಹೇಳ್ತಾರೆ ಮ್ಯಾನೇಜರ್. ಅಷ್ಟೇ ಅವ್ರು ಏನು ಕೇಳಿದರು ಅಷ್ಟೇ. 3.5 ಸಾವಿರ ಬಂದಿತ್ತು, 3.5 ಸಾವಿರ ಫುಲ್ ಡ್ರಾ ಮಾಡಿಬಿಟ್ಟು ಆ ತಿಂಗಳದ್ದು ಫುಲ್ ಬಾಬಾ ಅವ್ರ ಕಡೆ ಕೊಟ್ಟರು. ಬಾಬಾ ಅವ್ರ ಜೇಬಲ್ಲಿ ಹಾಕ್ಕೊಂಡು ಇಟ್ಕೊಂಡ್ರು. ಅವತ್ತಿನಿಂದ ಇವತ್ತಿನ ತನಕ ನನಗೆ ದುಡ್ಡಿನ ತಾಪತ್ರೆ ಮಾಡಿಲ್ಲ, ಜೊತೆಗೆ ಇನ್ನೊಬ್ಬರ ಹತ್ರ ಕೇಳೋ ಹಾಗೆ ಇಟ್ಟಿಲ್ಲ ಕಷ್ಟ ಅಂತೇಳಿ. ಬಾಬಾ ಅವರು ನನ್ನನ್ನು ಸಮಯ ಸಂದರ್ಭದಲ್ಲಿ ಕಾಪಾಡಿಕೊಂಡು ಇವತ್ತಿನ ತನಕ ನೋಡ್ಕೊಂಡು ಹೋಗಿದ್ದಾರೆ. ಇದು ಸತ್ಯ, ಇದು ನಿತ್ಯ, ದಿನನಿತ್ಯ ಅನುಭವಿಸ. ಹೀಗಾಗಿ ಬಾಬಾ ಅವ್ರನ್ನ ನಂಬಿದವ್ರನ್ನ ಯಾರನ್ನೂ ಕೈ ಬಿಡೋಲ್ಲ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನ.